ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ದಿನ ಗೋಧಿ ಹುಗ್ಗಿ ಅಥವಾ ಗೋಧಿ ಪಾಯಸ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡ್ರಿ, ನಾನು 2 ಗ್ಲಾಸ್ನಷ್ಟು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರಲ್ಲಿ ಅದನ್ನ ಗೋಧಿನ ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಹಾಕತ್ತಾ ಇದ್ದೀನಿ. ನೋಡ್ರಿ, 2 ಗ್ಲಾಸ್ ಅಂತಂದ್ರೆ ಒಂದು 8-10 ಗ್ಲಾಸ್ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ವಲ್ಪ ಖರ್ಜೂರ ತೊಗೊಂಡಿದ್ದೀನಿ. ಬೀಜ ತೆಗೆದಿಟ್ಕೊಂಡಿರುವಂಥ ಖರ್ಜೂರನ ಇದಕ್ಕೆ ಸೇರಿಸ್ಬಿಡಿ. ಒಂದು ಲಿಡ್ ಕ್ಲೋಸ್ ಮಾಡಿಬಿಡಿ. ಒಂದು 8-10 ವಿಸಿಲ್ ಹಾಕ್ಸ್ಬೋದು. 8-10 ವಿಸಿಲ್ ಹಾಕ್ಸಿದಾಗ ನೋಡ್ರಿ ಎಷ್ಟು ಮೆತ್ತಗಾಗಿದೆ ಗೋಧಿ. ಗೋಧಿ ಖರ್ಜೂರ ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ. ಖರ್ಜೂರ ಬದಲು ನೀವು ಉತ್ತುತ್ತೀನಿ ಅಂದ್ರೂ ಹಾಕೋಬೋದು, ಇನ್ನೂ ಚೆನ್ನಾಗಿರುತ್ತೆ. ನೀವು ಗೋಧಿ ನುಚ್ಚು ತೊಗೊಳೋದಕ್ಕಿಂತ ಗೋಧಿನ ತೊಗೊಂಡ್ರೆ ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಕುಕ್ಕರ್ನಲ್ಲಿ ಕೂಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡ್ರಿ, 2 ಕಪ್ನಷ್ಟು ಗೋಧಿ ತೊಗೊಂಡಿದ್ದೀನಿ ಅಂತಂದರೆ 4 ಕಪ್ ಅಥವಾ 3 ಕಪ್ ಹಾಕ್ಕೊಂಡ್ರೂ ಪರವಾಗಿಲ್ಲ, ಚೆನ್ನಾಗೇ ಇರುತ್ತೆ. ಜಾಸ್ತಿ ತಿನ್ನೋದು ಸ್ವೀಟ್ ತಿನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡ್ರಿ, ಕುಟ್ಟಿ ಸಣ್ಣ ಪುಡಿ ಮಾಡ್ಕೊಂಡ್ರಂತೆ. ಏಲಕ್ಕಿ ಪುಡಿ ನೀರಿಗೆ ಹಾಕೊಳ್ರಿ, ಸ್ವಲ್ಪ ಶುಂಠಿ ಪುಡಿನೂ ಹಾಕ್ಕೊಳ್ರಿ. ಶುಂಠಿ ಪುಡಿ ಏಲಕ್ಕಿ ಪುಡಿ ಹಾಕೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ. ನೋಡ್ರಿ, ಸ್ವಲ್ಪ ಜಾಸ್ತಿ ಕಲಸನೇ ಇರಬೇಕು, ಇಲ್ಲಾಂದ್ರೆ ತಳ ಹಿಡಿಯೋ ಚಾನ್ಸಸ್ ಭಾಳ ಇರುತ್ತೆ. ಬೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ನೋಡ್ರಿ ಇದಕ್ಕೆ ಒಂಚೂರು 1/2 ಲೀಟ್ರ್ನಷ್ಟು ಹಾಲು ಸೇರಿಸ್ಕೊಂಡಿದ್ದೀನಿ. ಹಾಲು ಸೇರಿಸ್ಕೊಂಡ್ರೆ ಸ್ವಲ್ಪ ಮಂದ ಬರುತ್ತೆ ಹುಗ್ಗಿ, ಚೆನ್ನಾಗಾಗುತ್ತೆ. ಇನ್ನು ನೋಡ್ರಿ, ಒಂದು ಸಣ್ಣ ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಒಂದು 3-4 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಗೋಡಂಬಿನ ತೊಗೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ದ್ರಾಕ್ಷಿನೇ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ, ಯಾಕೆಂತಂದರೆ ದ್ರಾಕ್ಷಿ ಹುಳಿ ಬರುತ್ತೆ, ಹಂಗಾಗಿ ಸ್ವಲ್ಪನೇ ದ್ರಾಕ್ಷಿ ತೊಗೊಂಡಿದ್ದೀನಿ. ನೋಡ್ರಿ, ಗೋಡಂಬಿನ ತುಪ್ಪದೊಳಗೆ ಹಾಕಿ ಸ್ವಲ್ಪ ಕಂದು ಬರೋವರೆಗೂ ಹುರ್ಕೊಡ್ರಿ. ಈಗ ಸ್ವಲ್ಪ ಕೆಂಪಗಾಗಿದ್ದ ತಕ್ಷಣವೇ ದ್ರಾಕ್ಷಿ ಹಾಕೊಂಬಿಡಿ. ದ್ರಾಕ್ಷಿ ಎಷ್ಟೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೋಡ್ರಿ, ಸಾಕು. ಒಂದು ಪ್ಲೇಟ್ ತಗೊಂಬಿಡ್ರಿ. ಈಗ ಫ್ಲೇಮ್ ಆಫ್ ಮಾಡಿಕೊಂಡು, ಈ ತುಪ್ಪನ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಇಲ್ಲ ರೀ. ಯಾಕೆ ಅಂತಂದರೆ ಈ ತುಪ್ಪ ಸ್ವಲ್ಪ ತಣ್ಣಗಾದಮೇಲೆ ಹುಗ್ಗಿಗೆ ಸೇರಿಸ್ಕೊಂಬಿಡಿ. ಸ್ವಲ್ಪ ಬಿಸಿ ಇರುವಾಗ ಸೇರಿಸಿದ್ರೆ ಸ್ವಲ್ಪ ಹಿಂಗೆ ಅಂತಂದರೆ ಈ ವಾಸನೆ ಬರುತ್ತೆ ತುಪ್ಪ. ನೋಡ್ರಿ, ಕಲಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತದು. ಬೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಫ್ರೈ ಇದು ಕುದಿಸ್ಕೊಡ್ರಿ ಹುಗ್ಗಿನ. ಯಾಕೆ ಅಂತಂದರೆ ಸ್ವಲ್ಪ ಬೆಲ್ಲದ ವಾಸನೆಯಲ್ಲಿ ಹೋಗಬೇಕು. ನೋಡ್ರಿ, ಈಗ ಹುರಿದಿಟ್ಕೊಂಡಿರೋಂಥ ಗೋಡಂಬಿನ ದ್ರಾಕ್ಷಿನ ಇದಕ್ಕೆ ಸೇರಿಸ್ಕೊಡ್ರಿ. ಈಗ ಆ ತುಪ್ಪ ತಣ್ಣಗಾಗಿದೆ ಅಲ್ವ, ಅದನ್ನು ಇದಕ್ಕೂ ಹಾಕ್ಕೊಡ್ರಿ. ಸ್ವಲ್ಪ ಹುಗ್ಗಿಗೆ ಜಾಸ್ತಿ ಕಲಸೋದಿರುತ್ತೆ, ಹಂಗಾಗಿ ಕಲಸ್ತಾನೆ ಇರಬೇಕು, ಇಲ್ಲಾಂದ್ರೆ ತಳ ಭಾಳ ಹಿಡಿಯುತ್ತೆ. ಬಿಟ್ಟರೆ ನೋಡ್ರಿ ಇಷ್ಟು ಈ ಕ್ವಾಂಟಿಟಿನಾಗಿದ್ದರೆ ಸಾಕು. ಸ್ವಲ್ಪ ಅಷ್ಟು ಗಟ್ಟಿನೂ ಇರಬಾರ್ದು, ಸ್ವಲ್ಪ ತೆಳುನೂ ಇರಬಾರ್ದು, ಹಾಗಾದರೆ ಸ್ವಲ್ಪ ತಣ್ಣಗಾದ್ಮೇಲೂ ಚೆನ್ನಾಗೇ ಇರುತ್ತೆ. ನೋಡ್ರಿ, ನಾನು ಯಾವ ರೀತಿ ಕಲಿಸ್ತಾ ಇದ್ದೀನಿ ಅಂತ. 2 ನಿಮಿಷ ರೀ, 2 ನಿಮಿಷದ ಒಂದು ತಟ್ಟೆನ ಮುಚ್ಚಿ ಇಟ್ಬಿಡಿ. ನೋಡ್ರಿ, ರುಚಿ ರುಚಿಯಾಗಿರುವಂಥ ಗೋಧಿ ಹುಗ್ಗಿ ಅಥವಾ ಗೋಧಿ ಪಾಯಸ ರೆಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಥ್ಯಾಂಕ್ ಯು. ನಮಸ್ತೆ.